ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಹೂವಿನ ಮೊಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಅಪ್ರತಿಮ ಚೇತನ ಅಪ್ರತಿಮ ಚೇತನ. ಮಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಹೂವಿನ ಮೊಗ್ಗು ಅರಳಲು ಹೂವಿನ ಮೊಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಹೂವಿನ ಮೊಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಆ ಸಂಗ ಬೇಕೇ ಬೇಕಯ್ಯ. ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಮನದಲ್ಲಿ ಪ್ರೀತಿಯ ಮನದಲ್ಲಿ ಪ್ರೀತಿಯ ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಬೇಕೇ ಬೇಕಯ್ಯ. ಬೇಕೇ ಬೇಕಯ್ಯ. ಜ್ಞಾನಿಗಳ ಸತ್ಸಂಗ ಬೇಕೇ ಬೇಕಯ್ಯ. ಬೇಕೇ ಬೇಕಯ್ಯ. ಅಪ್ರತಿಮ ಚೇತನ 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 ಅಪ್ರತಿಮ ಚೇತನ. ಹೂವಿನ ಮೊಗ್ಗು ಅರಳಲು ಹೂವಿನ ಮೊಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಜ್ಞಾನಿಗಳ ಸಂಗ ಬೇಕೇ ಬೇಕಯ್ಯ. ಜ್ಞಾನಿಗಳ ಸಂಗ
ಬೇಕೆ ಬೇಕಯ್ಯ ಜ್ಞಾನಿಗಳ ಸಂಘ ಬೇಕೆ ಬೇಕಯ್ಯ ಜ್ಞಾನಿಗಳ ಸಂಘ ಬೇಕೆ ಬೇಕಯ್ಯ ಜ್ಞಾನಿಗಳ ಸತ್ಸಂಗ ಜ್ಞಾನಿಗಳ ಸತ್ಸಂಗ ಬೇಕೆ ಬೇಕಯ್ಯ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಸೃಷ್ಟಿಕರ್ತನು ಸೃಷ್ಟಿಸಿರುವಂತಹ ಈ ಪ್ರಕೃತಿ ವಿಶ್ವದಲ್ಲಿಯೇ ಅತ್ಯಂತ ಸುಂದರವಾದದ್ದು ಪ್ರತಿಯೊಬ್ಬ ಜ್ಞಾನಿಗಳು ದಾರ್ಶನಿಕರು ಈ ಸೃಷ್ಟಿಯನ್ನು ಅತ್ಯಂತ ಗಾಢ ನಿಷ್ಠೆಯಿಂದ ಪ್ರೀತಿಸಿರುವುದನ್ನು ನಾವು ಕಾಣ್ತಾ ಇದ್ದೀವಿ ಈ ನಿಸರ್ಗದಲ್ಲಿ ಎಲ್ಲವೂ ವೈಜ್ಞಾನಿಕವಾಗಿಯೇ ಅತ್ಯಂತ ತರ್ಕಬದ್ಧವಾಗಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿಯೇ ಈ ಸೃಷ್ಟಿಯ ಕಾರ್ಯಗಳು ಪ್ರತಿನಿತ್ಯ ಪ್ರತಿ ಕ್ಷಣ ಒಂದು ಸೆಕೆಂಡಿನಲ್ಲಿ 60 ಭಾಗ ಮಾಡಿದರೂ ಸಹಿತ ಆ ಭಾಗಕ್ಕೆ ಅನುವರ್ತಿಯಾಗಿಯೇ ಈ ನಿಸರ್ಗದ ಎಲ್ಲ ಚಟುವಟಿಕೆಗಳು ನಡೆಯುತ್ತಲೇ ಇರುತ್ತವೆ ಇದು ನಿತ್ಯ ನಿರಂತರ ನಿತ್ಯ ನಿರಂತರ ನಿತ್ಯ ನೂತನ ನಿತ್ಯ ನೂತನ ಕೆಲವು ದಾರ್ಶನಿಕರು ಹೇಳುವಂತೆ ಬ್ರಹ್ಮ ಒಂದೇ ಸತ್ಯ ಜಗನ್ ಮಿಥ್ಯ ಎನ್ನುವ ಮಾತನ್ನ ನನ್ನ ತಿಳುವಳಿಕೆ ಅದು ಸರಿಯಾಗಿ ಕಾಣ್ತಾ ಇಲ್ಲ ಈ ಸೃಷ್ಟಿ ನಿತ್ಯ ಸತ್ಯ ಆದರೆ ನಿತ್ಯ ಸತ್ಯವಾಗಿರುವಂತಹ ಈ ನಿಸರ್ಗ ಪರಿವರ್ತನೆ ಬದಲಾವಣೆ ಆಗುತ್ತಲೇ ಇರುತ್ತದೆ ಅದಕ್ಕಾಗಿ ನಾನು ಒಂದು ಕವನವನ್ನು ಬರೆದಿದ್ದೇನೆ ನಿತ್ಯ ನೂತನ ಅಂತ ಹೇಳಿ ಈ ಸೃಷ್ಟಿ ಪಂಚಭೂತಗಳಿಂದ ಒಡಗೂಡಿದೆ ಇದು ಪೃಥ್ವಿ ಅಪ್ ತೇಜ ವಾಯು ಆಕಾಶಗಳಿಂದ ಈ ಸೃಷ್ಟಿ ಭೂಲೋಕ ನಿರ್ಮಾಣವಾಗಿದೆ ಇಲ್ಲಿ ಜಡವಸ್ತುಗಳು ಚೈತನ್ಯದಾಯಕ ವಸ್ತುಗಳು ನಿತ್ಯ ನಿರಂತರ ಇದ್ದೇ ಇರುತ್ತವೆ ಲಕ್ಷ ಲಕ್ಷ ವರ್ಷಗಳ ಮೂಲಕವಾಗಿ ನಾವು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡಿದರೆ ಮಾತ್ರ ಪೌರಾಣಿಕ ಹಿನ್ನೆಲೆಯೇ ಅಲ್ಲ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡಿದರೂ ಸಹಿತ ಇದು ಪರಿವರ್ತನೆ ಆಗುತ್ತಲೇ ಬಂದಿದೆ ಹಾಗಾದರೆ ಈ ರೀತಿ ಇದ್ದಾಗ ಈ ಸೃಷ್ಟಿಯ ಕಾರ್ಯಗಳು ಹೇಗೆ ನಡೆಯುತ್ತವೆ ಅನ್ನೋ ಬಗ್ಗೆ ಒಂದು ಉದಾಹರಣೆ ಅಷ್ಟೇ ಇದನ್ನು ಕವಿಗಳು ಬಹಳ ಸೊಗಸಾಗಿ ತಿಳಿಸ್ತಾರೆ ಅವರು ಅದಕ್ಕೆ ನಾನು ಒಂದು ಚುಟುಕದಲ್ಲಿ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಹಿರಂಗದಲ್ಲಿ ಬೆಳಕು ನೀಡುವವನು ಆ ರವಿ ಅಂತರಂಗದಲ್ಲಿ ಬೆಳಕು ನೀಡುವವನು ಕವಿ ಜ್ಞಾನಿಗಳಾದ ಕವಿಗಳು ಅಂತರಂಗದ ಮನೋಭಾವನೆಗಳನ್ನು ಮನೋವ್ಯಾಪಾರಗಳೆಲ್ಲವನ್ನು ಬಿಚ್ಚಿ ಶಬ್ದಗಳ ಮೂಲಕವಾಗಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಆ ಜ್ಞಾನ ದಾಸೋಹ ಮಾಡ್ತಾ ಇದ್ದಾರೆ ಆ ಕವಿಗಳು ಋಷಿಗಳು ಜ್ಞಾನಿಗಳು ಆ ಸೂರ್ಯದೇವ ಈ ಸೃಷ್ಟಿಗೆ ಅತ್ಯಂತ ಪ್ರಮುಖವಾದಂತಹದ್ದು ಅಕ್ಕನ ಮಾತಿನಲ್ಲಿ ಹೇಳಿದರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಗಳು ಪ್ರತಿಯೊಂದು ಚೇತನವು ವಿಕಸನಗೊಳ್ಳಬೇಕಾಗಿದ್ದರೆ ಆ ಸೂರ್ಯನ ಶಾಖ ಶಕ್ತಿ ಬೇಕೇ ಬೇಕು ಸೂರ್ಯೋದಯದ ಮೂಲಕವಾಗಿ ಎಲ್ಲ ಚಟುವಟಿಕೆಗಳು ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಎಷ್ಟು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅಕ್ಕ ಮಹಾದೇವಿ ಹೇಳುವ ಮಾತನ್ನು ನೋಡಿಕೊಳ್ಳಲ್ಲಿ ಲೋಕದ ಚಟುವಟಿಕೆಗಳು ಎಲ್ಲಕ್ಕೂ ಕಾರಣೀಕರ್ತ ಯಾವುದೇ ಒಬ್ಬ ಜಗತ್ತಿನ ಸೈಂಟಿಸ್ಟು ಶ್ರೇಷ್ಠ ವೈಜ್ಞಾನಿ ಹೇಳುವಂಥ ಮಾತನ್ನು ಅಕ್ಕ ಮಹಾದೇವಿ ಒಂದೇ ಒಂದು ಸಾಲಿನಲ್ಲಿ ಹೇಳಿ ಮುಗಿಸ್ತಾಳಾಕಿ ಲೋಕದ ಚೇಷ್ಟೆಗೆ ಚಟುವಟಿಕೆಗಳಿಗೆ ಎಲ್ಲ ಕಾರಣೀಕರ್ತ ಯಾರಾದರೂ ಇದ್ದಪ್ಪಾರ ಆತ ಸೂರ್ಯದೇವ ಅದೇ ಹಿನ್ನೆಲೆಯಲ್ಲಿ ನಾನು ಈ ವಚನವನ್ನು ರಚನೆ ಮಾಡಿದ್ದೇನೆ ಹಾಗಾದ್ರೆ
ಐದು ವಸ್ತುಗಳಿಂದ ನಿರ್ಮಾಣವಾದಂಥ ಈ ಪೃಥ್ವಿ, ಇಲ್ಲಿರುವಂಥ ಎಲ್ಲ ಜೀವ ಚೇತನಗಳು ಅರಳಲಿಕ್ಕೆ ಆ ಸೂರ್ಯದೇವ ಬೇಕೇ ಬೇಕು. ಅದನ್ನೇ ನಾನಿಲ್ಲೇ ಒಂದು ಹೂವಿನ ಮೊಗ್ಗಿನ ಮೂಲಕವಾಗಿ ಆ ವಚನವನ್ನು ರಚನೆ ಮಾಡಿದ್ದೇನೆ. ಹೂವಿನ ಮೊಗ್ಗು ಅರಳಲು ಸೂರ್ಯನ ಸಂಗ ಬೇಕೇ ಬೇಕಯ್ಯ. ಒಂದು ಹಸಿರು ಬಳ್ಳಿಯಲ್ಲಿ ನೋಡ್ರಿ, ಈ ನಿಸರ್ಗ ಎಷ್ಟು ವಿಚಿತ್ರ ಚಿತ್ರ, ಅದು ಸತ್ಯ. ಆಶ್ಚರ್ಯವಾಗ್ತಾ ಇದ್ದೀವಿ ನಿಜವಾಗಿ. ಹಸಿರು ಬಳ್ಳಿಯಲ್ಲಿ ಕೆಂಪು ಹೂವು, ಹಸಿರು ಬಳ್ಳಿಯಲ್ಲಿ ಬಿಳಿಯ ಹೂವು, ಹಸಿರು ಬಳ್ಳಿಯಲ್ಲಿ ನೀಲಿಯ ಹೂವು, ಹಸಿರು ಬಳ್ಳಿಯಲ್ಲಿ ಗುಲಾಬಿಯ ಹೂವು. ಬಳ್ಳಿ ಬಳ್ಳಿ ಹಸಿರೇ, ಅರಳುವ ಹೂಗಳ ಬಣ್ಣ ಬಣ್ಣ ಬೇರೆ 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 ಬೇರೆ. ಆ ಪರಮಾತ್ಮ ಸೃಷ್ಟಿ ಅನ್ನುವಂಥದ್ದು ಇದಕ್ಕೆ ನಾವು ಹೇಳುವುದು. ಇಂಥ ಒಂದು ಮುಗ್ಧ ಮನೋಹರವಾಗಿರುವಂಥ ಈ ಸೃಷ್ಟಿಯಲ್ಲಿಯೇ ಬಸವಣ್ಣ ಹೇಳ್ತಾ ಇದ್ದಾನ, ಮರ್ತ್ಯಲೋಕವೇ ಸ್ವರ್ಗ, ಮರ್ತ್ಯಲೋಕವೇ ಕರ್ತಾರನ ಕಮ್ಮಟ. ಇದೇ ಸ್ವರ್ಗ, ಅದನ್ನು ಕಂಡುಕೊಳ್ಬೇಕಾಗಿದ್ದರೆ ನಾವು ನಮ್ಮ ಅರಿವಿನ ಕಣ್ಣನ್ನು ತೆರೆಯಬೇಕು. ಆಚಾರ್ಯವೇ ಸ್ವರ್ಗ, ಅನಾಚಾರ್ಯವೇ ನರಕ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ನೋಡ್ರಿ, ಅಂದರೆ ಮಾತಿನ ಮೂಲಕವಾಗಿ ಈ ಪೃಥ್ವಿಯ ಮಹತ್ವವನ್ನು ಬಸವಣ್ಣವರು ವಿನಯಶಾಲಿಯಾಗುವ ಹೇಳುವುದರ ಜೊತೆಗೆ ಈ ಮಹತ್ವವನ್ನು ಹೇಳ್ತಾ ಇದ್ದಾರೆ ಅವರು. ಅಂದರೆ ಇಲ್ಲೇ ಹೂವಿನ ಮಗ್ಗು ಅರಳಲು ಸೂರ್ಯನ ಸಂಘ ಬೇಕೇ ಬೇಕು. ಇದಕ್ಕೆ ನಿಮಗೆ ತಕ್ಷಣ ಗೊತ್ತಾಗುವಂಥದ್ದು, ರೈತರ ಉದಾಹರಣೆ ಕೊಡ್ತಾನೆ ನಾನೀಗ. ರೈತರು ಹೊಲದಲ್ಲಿ ಸೂರ್ಯಪಾನ ಬೀಜವನ್ನು ಬಿತ್ತಾರ, ಬಿತ್ತಿದ ಮೇಲೆ ಅದು ತಿಂಗಳೊಪ್ಪತ್ತಿನಲ್ಲಿ ಬೆಳೆದು ಹೂ ಬಿಡುವ ಹೊತ್ತಿನಲ್ಲಿ ಎಲ್ಲಿ ಸೂರ್ಯನ ಉದಯವಾಗುತ್ತದೆಯೋ ಅತ್ತ ಕಡೆಗೆ ಮುಖ ಮಾಡುತ್ತದೆ. ಅದು ಸನ್ಫ್ಲವರ್, ತಮಗೆಲ್ಲ ಗೊತ್ತಿರುವಂತಹದ್ದು. ಸೂರ್ಯಪಾನ ಹೂವು ಮೊಗ್ಗದ್ದಾಗಲೂ ಸಹಿತ ಸೂರ್ಯ ಉದಯವಾಗುವ ಕಡೆಗೆ, ಪೂರ್ವದ ಕಡೆಗೆ ತನ್ನ ಮುಖವನ್ನು ಮಾಡ್ತಾ ಇದೆ. ಅದು ಹೇಗೆ ಸೂರ್ಯಪಾನ, ಸೂರ್ಯ ಉದಯ ಆಗಿ ಮೇಲೆ ಬರ್ತಾಯಿದ್ದಾನ, ಅದೇ ರೀತಿಯಾಗಿ ಆ ಮಗ್ಗು ಸಹಿತ ಸೂರ್ಯನ ಜೊತೆಗೇ ಪ್ರಯಾಣ ಮಾಡ್ತಾ ಇದೆ. ಸಂಜೆಯಾದಾಗ ಅದು ಮತ್ತೆ ಸೂರ್ಯನ ಕಡೆಗೆ ಒಲ್ತಾ ಇದೆ. ಕತ್ತಲ ಆದ ತಕ್ಷಣ ಬಾಡ್ತಾ ಇದೆ, ಮತ್ತೆ ಸೂರ್ಯೋದಯವಾದಾಗ ಅರಳ್ತಾ ಇದೆ. ಅಂದರೆ ಒಂದು ಹೂವು ನೋಡ್ರಿ, ಲಕ್ಷ ಲಕ್ಷ ಕಿಲೋಮೀಟರ್ ದೂರವಿರುವಂತಹ ಆ ಸೂರ್ಯನ ಶಾಖಕ್ಕೆ, ಅದರ ಸಂಘಕ್ಕೆ, ಅದರ ಪ್ರೀತಿಗೆ, ಅದರ ವ್ಯಾಮೋಹಕ್ಕೆ ಒಳಗಾಗುವಂಥ ಒಂದು ಸಣ್ಣ ಹೂವಿನ ಮೊಗ್ಗು ಆ ಸೂರ್ಯನ ಶಾಖವನ್ನು ಪಡ್ಕೊಂಡು ತನ್ನನ್ನೇ ತಾನು ಅರಳಿಸ್ಕೊಳ್ತಾ ಇದೆ, ವಿಕಸನಗೊಳ್ತಾ ಇದೆ. ಇದು ನಿಸರ್ಗದ ನಿಯಮ, ಸೃಷ್ಟಿಯ ನಿಯಮ, ಸೃಷ್ಟಿಕರ್ತನ ನಿಯಮ. ಹಾಗಾದ್ರೆ ಹೀಗಿಲ್ಲೇ ಒಂದು ಹೂವಿನ ಉದಾಹರಣೆ ಕೊಡ್ತಾನೆ. ಇಲ್ಲೇ ಕೋಟಿ ಕೋಟಿ ಹೂಗಳು ಇಲ್ಲೇ ಈ ಲೋಕದಲ್ಲಿ ಪೃಥ್ವಿ ಮೇಲೆ ಅರಳತ್ತದಾವು. ಪ್ರತಿಯೊಂದಕ್ಕೂ ಆ ಸೂರ್ಯನ ಶಾಖ ಬೇಕೇ ಬೇಕು. ಪ್ರತಿಯೊಂದು ಗಿಡ ಮರಗಳು ಬದುಕಲಿಕ್ಕೆ ಸೂರ್ಯ ಬೇಕು. ಪ್ರಾಣಿ ಜೀವಜಂತುಗಳು ಬದುಕಲಿಕ್ಕೆ ಸೂರ್ಯ ಬೇಕು. ಮನುಷ್ಯ ಸಂತತಿ ಉಳಿಯಬೇಕಾಗಿದ್ದರೆ ಸೂರ್ಯ ಬೇಕು. ಅದಕ್ಕಾಗಿ ನಮ್ಮ ಜನರು ಸೂರ್ಯದೇವ ಸೂರ್ಯದೇವ ಸೂರ್ಯೋಪಾಸನೆ ಮಾಡುವಂಥ ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅಂದರೆ ಅದರ ಉದ್ದೇಶ ಇಷ್ಟೇ, ಯಾರಿಂದ ನಾವು ಬದುಕುತ್ತೇವೆಯೋ, ಯಾರು ಉಪಕಾರ ಮಾಡುತ್ತಾರೋ, ಯಾರು ನಮ್ಮ ಜೀವಕ್ಕೆ ಸಹಾಯ ಮಾಡುತ್ತಾರೋ ಅವರನ್ನು ನೆನೆಯುವಂಥ ಒಂದು ಪರಂಪರೆ ಅದು. ಹಾಗಿಲ್ಲೇ ಸೂರ್ಯನ ಸಂಘ ಬೇಕೇ ಬೇಕು. ಸೂರ್ಯನ ಅಸ್ತಿತ್ವ ಇಲ್ಲದೆ ಹೋದರೆ ಈ ಜಗತ್ತಿನಲ್ಲಿ ಯಾವ ಜೀವರಾಶಿಯೂ ಇರಲಿಕ್ಕೆ ಸಾಧ್ಯವಿಲ್ಲ. ಇದು ಅತ್ಯಂತ ವೈಜ್ಞಾನಿಕವಾದಂತಹ ಸತ್ಯ. ಮನದಲ್ಲಿ ಪ್ರೀತಿಯ ಮಗ್ಗು ಅರಳಲು. ಎಲ್ಲ ಮನುಷ್ಯರಿಗೂ ಮನಸ್ಸು, ಮನಸ್ಸಿನಿಂದಲೇ ಮನುಷ್ಯನಾಗಿದ್ದಾನೆ. ಮನಸ್ಸು ಅಗೋಚರ, ಹೂವು ಗೋಚರ. ಮನದ ಮೊಗ್ಗಿನಲ್ಲಿ ಪ್ರೀತಿ ಅರಳಲು, ಪ್ರೀತಿಯ ಮನದಲ್ಲಿ ಮನದ ಪ್ರೀತಿಯ ಮಗ್ಗು ಅರಳಲು ಸಜ್ಜನರ ಸತ್ಸಂಗ ಬೇಕೇ ಬೇಕಯ್ಯ, ಬೇಕೇ ಬೇಕಯ್ಯ. ಅತಿ ಸುಲಭವಾದಂಥ ಮಾತುಗಳೆಲ್ಲ ಇಲ್ಲಿ. ಹಂಗಾದ್ರೆ ಇಲ್ಲೇ ಒಂದು ಮುಂಜಾನೆ ಅರಳಿ ಸಂಜೆಗೆ ಬಾಡಿ ಹೋಗುವಂತಹ ಹೂವಿಗೆ ಸೂರ್ಯನ ಸಂಘ ಬೇಕು. ನೋಡ್ರಿ, ಆ ಅರಳಿದ ಮೇಲೆ ತಾನು ಸುಂದರವೇ ಕಾಣುತ್ತದೆ, ನೋಟಗರಿಗೂ ಸೌಂದರ್ಯವನ್ನೇ ಬೀರುತ್ತದೆ, ಪರಿಮಳವನ್ನು ಬೀರುತ್ತದೆ. ಅಷ್ಟೇ ಅಲ್ಲ,
ಈ ಜಗತ್ತಿನಲ್ಲಿ ಆ ಮಣ್ಣಿನ ಋಣವನ್ನು ತೀರಿಸಿ ಸಂಜೆಗೆ ಬಾಡಿ ಹೋಗುತ್ತದೆ ತಾನು ಮಾಡುವ ಕರ್ತವ್ಯವನ್ನು ಮಾಡಿ ಮುಗಿಸುತ್ತದೆ ಅಷ್ಟೇ ಅಲ್ಲ ಜೊತೆಗೆ ತಾನು ಬದುಕುತ್ತದೆ ಇತರರ ಬದುಕಿಗೆ ಸಂತೋಷವನ್ನು ಕೊಡುತ್ತದೆ ಆನಂದವನ್ನು ಕೊಡುತ್ತದೆ ಇದೇ ಬದುಕಿನ ಸಾರ್ಥಕ್ಯ ಇದೇ ಬದುಕಿನ ಸಾರ್ಥಕ್ಯ ನಾನು ಅಷ್ಟೇ ಬದುಕೋದು ಮುಖ್ಯವಲ್ಲ ಒಂದು ಹೂವು ಮುಂಜಾನೆ ಅರಳಿದ ಮೇಲೆ ತನ್ನ ಸೌಂದರ್ಯವನ್ನು ಪ್ರಕಟ ಮಾಡುತ್ತಾ ಇದೆ ಆ ಸೌಂದರ್ಯವನ್ನು ಪ್ರಕಟ ಮಾಡುವುದರ ಜೊತೆಗೆ ತಾನು ಸಂತೋಷ ಪಡ್ತಾ ಇದೆ ನೋಟಗಳಿಗೆ ಸಂತೋಷ ಕೊಡ್ತಾ ಇದೆ ಅಷ್ಟೇ ಅಲ್ಲ ಪರಿಮಳವನ್ನು ಬೀರ್ತಾ ಇದೆ ಅನೇಕ ಕ್ರಿಮಿಕೀಟಗಳಿಗೆ ಆಹಾರವನ್ನು ಕೊಡ್ತಾ ಇದೆ ಅದರ ಜೊತೆಗೆ ಸಂಜೆಯವರೆಗೂ ತನ್ನ ನಲಿವನ್ನು ಸಂತೋಷವನ್ನು ಹಂಚುತ್ತಾ ತಾನುಂಡ ಮಣ್ಣಿನ ಬೇರಿನ ಜೀವಸತ್ವ ಹೀರಿಕೊಂಡಂತಹದ್ದು ಋಣವನ್ನು ತೀರಿಸಿ ಸಂಜೆಗೆ ಇನ್ನಿಲ್ಲವಾಗುತ್ತದೆ ಒಂದು ದಿನದ ಬದುಕಿಗೆ ಒಂದು ಹೂವು ಮಾತನಾಡಲಿಕ್ಕೆ ಬಾರದಿರುವಂತಹ ಒಂದು ಜೀವಿ ಇದರ ಮೂಲಕವಾಗಿ ಅನೇಕ ಉಪಯೋಗಗಳನ್ನು ಮನುಷ್ಯ ಪಡ್ಕೊಳ್ತಿದ್ದಾನೆ ಇದು ಒಂದು ಹೂವಿನ ವಿಚಾರ ಇನ್ನು ಮನುಷ್ಯನ ವಿಷಯ ತಿಳ್ಕೊಳ್ಳೋಣ ನಾವೀಗ ಮನದಲ್ಲಿ ಪ್ರೀತಿಯ ಮೊಗ್ಗು ಅರಳಲು ಮನುಷ್ಯ ಸ್ವಭಾವ ದುರ್ಗುಣ ಮತ್ತು ಸುಗುಣಗಳ ಮೊತ್ತ ಯಾವ ಮನುಷ್ಯನೂ ಈ ಲೋಕದಲ್ಲಿ ಪರಿಪೂರ್ಣನಾಗಿ ಇಲ್ಲ ಇರಲಿಕ್ಕೆ ಸಾಧ್ಯವೂ ಇಲ್ಲ ಏಕೆಂದರೆ ಪಂಚಭೂತಗಳಿಂದ ಒಡಗೂಡಿದಂತಹ ಈ ಕಾಯ ಇಲ್ಲಿ ಅನೇಕ ಒಳ್ಳೆಯ ಗುಣಗಳು ಇವೆ ಕೆಟ್ಟ ಗುಣಗಳು ಇವೆ ಆ ಕೆಟ್ಟ ಗುಣಗಳನ್ನು ಅಳಿಸಿಕೊಳ್ಳಬೇಕು ಒಳ್ಳೆಯ ಗುಣಗಳನ್ನು ಉಳಿಸಿಕೊಳ್ಳಬೇಕು ಬೆಳೆಸಿಕೊಳ್ಳಬೇಕು ಕೆಟ್ಟ ಗುಣಗಳನ್ನು ಅಳಿಸಿಕೊಳ್ಳಬೇಕಾಗಿದ್ದರೆ ನಾವು ದುರ್ಜನರಿಂದ ದೂರ ಸರಿಯಬೇಕು ಅದನ್ನೇ ಸಾಹಿತಿಗಳ ಮಾತಿನಲ್ಲಿ ಹೇಳಿಬಿಟ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸರ್ವಜ್ಞನ ಮಾತು ಸಜ್ಜನರ ಸಂಗವದು ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಗ ಜಾಲಿಯ ಮರದಂತೆ ಅತಿ ಸ್ಪಷ್ಟವಾಗಿ ಎಲ್ಲ ಕಡೆಗೂ ಕಾಣುವಂತಹ ಜಾಲಿಯ ಮರದ ಮುಳ್ಳುಗಳು ಯಾರು ಮುಟ್ಟುತ್ತಾರೋ ಅವರನ್ನು ಚುಚ್ಚುತ್ತವೆ ಅದು ಅದರ ಕೆಲಸ ಇದನ್ನು ಅತಿ ನಿಮಗೆ ಇನ್ನಷ್ಟು ಸುಲಭವಾಗಿ ಹೇಳಬೇಕಪ್ಪ ಅಂತಂದರೆ ಕಾವ್ಯ ಆನಂದರ ಒಂದು ಮಾತಿನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕಬ್ಬು ಮತ್ತು ಮುಳ್ಳು ತಾವೆಲ್ಲ ನೋಡಿದಿರಿ ಕಬ್ಬು ಮತ್ತು ಮುಳ್ಳನ್ನು ತಾವೆಲ್ಲ ನೋಡಿದಿರಿ ಕಬ್ಬಿನ ಹೊಲಕ್ಕೆ ಬೇಲಿ ಹಾಕಿರ್ತಾರೆ ಮುಳ್ಳಿನ ಬೇಲಿ ಹಾಕಿರ್ತಾರೆ ಅಲ್ಲೇ ಕಬ್ಬನ್ನು ರಕ್ಷಣೆ ಮಾಡಿಸೋಲ್ಲ ಈ ಮುಳ್ಳಿನ ಬೇಲಿನ ಹಾಕ್ತಾರೆ ಅವು ಮುಳ್ಳು ಅದಕ್ಕೆ ಮಸ್ತ್ರ ಹುಡಿತು ಅವು ಕಬ್ಬು ಮತ್ತು ಮುಳ್ಳುಗಳನ್ನು ಮಾತಾಡಿಸ್ತಾರೆ ನಮ್ಮ ಕಾವ್ಯಾನಂದರು ಸಿದ್ದಯ್ಯ ಪುರಾಣಿಕರು ಏನೇ ಕಬ್ಬೇ ನೆಲದ ರಸವೆಲ್ಲವನ್ನು ನೀರೇ ಒಬ್ಬಳಿ ಹೀರಿಕೊಂಡಿರುವಲ್ಲಿ ನಿನ್ನಂತೆ ಸಿಹಿ ಆಗುವುದು ನನಗೆ ಬರುವುದಿಲ್ಲವಲ್ಲ ನೀನೇ ಎಲ್ಲವನ್ನು ಹೀರಿಕೊಂಡು ಬಿಟ್ಟಿಯಲ್ಲ ಅಂತ ಮುಳ್ಳು ಕಬ್ಬನ್ನು ಕೇಳ್ತಂತ ಸಾಂಕೇತಿಕವಾಗಿ ಹೇಳುವಂಥ ಮಾತಿದು ಕಬ್ಬು ಹೇಳಿತು ಕಬ್ಬು ಮೆತ್ತಗೆ ಹೇಳಿತು ಮುಳ್ಳೆ ನಿನಗೆ ಬೇಡ ಬಂದವರಾರು ನಿನಗೆ ಬೇಡ ಬಂದವರಾರು ನಿನಗೆ ಬೇಕಾಗಿರುವುದು ಪರರಿಗೆ ಪರಜೀವಿಗಳಿಗೆ ಚುಚ್ಚುವುದಷ್ಟೇ ನೀ ಕಲಿತಿರುವೆ ನಾನೇನು ಮಾಡಲಿ ನೋಡ್ರಿ ಒಂದು ಕಬ್ಬು ಮತ್ತು ಮುಳ್ಳು ಇವೆರಡರ ಮೂಲಕವಾಗಿ ಕಾವ್ಯಾನಂದರು ನಮ್ಮ ಮನುಷ್ಯ ಸ್ವಭಾವವನ್ನು ಅತ್ಯಂತ ಸ್ಪಷ್ಟವಾಗಿ ಸಾಂಕೇತಿಕವಾಗಿ ತಿಳಿಸ್ಕೊಡ್ತಾರೆ ಅಲ್ಲಿ ಅಂದರೆ ಇಲ್ಲಿ ಆ ಕಬ್ಬು ಮತ್ತು ಮುಳ್ಳು ಕಬ್ಬಿನ ಸಂಘ ಮಾಡಿದರೆ ಸಿಹಿ ಆಗುತ್ತೇವೆ ಮುಳ್ಳಿನ ಸಂಘ ಮಾಡಿದರೆ ಮುಳ್ಳಿನಂತಾಗುತ್ತವೆ ಚುಚ್ಚುತ್ತೇವೆ ಅಂದರೆ ಇಂಥ ಮನೋಭಾವನೆಯನ್ನು ನಾವು ಮುಳ್ಳಿನ ಮನೋಭಾವನೆ ಬೇಡವೆಂದರೆ ಮುಳ್ಳಿನಿಂದ ದೂರವಿರಬೇಕು ಕಬ್ಬಿನ ಮನೋಭಾವನೆ ಬೇಕೆಂದರೆ ಕಬ್ಬಿನಂಥ ವಸ್ತುವನ್ನು ನಾವು ಸ್ವೀಕರಿಸಬೇಕು ಅದೇ ರೀತಿಯಾಗಿ ಇದು ಲೌಕಿಕ ಸಾಂಕೇತಿಕ ಇನ್ನು ಮನದ ಮೊಗ್ಗು ಅರಳಲು ಪ್ರೀತಿಯ ಮೊಗ್ಗು ಅರಳಲು ಈ ಜಗತ್ತಿನಲ್ಲಿ ಅನೇಕ ದಾರ್ಶನಿಕರು ನಮ್ಮ ಕಣ್ಮುಂದೆ ಆಗಿ ಹೋಗಿದ್ದಾರೆ ಚಾರಿತ್ರಿಕವಾಗಿ ಆ ದಾರ್ಶನಿಕರೆಲ್ಲರೂ ಮನುಷ್ಯ ಸ್ವಭಾವ ಹೇಗಿರಬೇಕು ಅನ್ನೋ ಬಗ್ಗೆ ತಮ್ಮ ತಮ್ಮ ಹಿತೋಪದೇಶಗಳಲ್ಲಿ ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸ್ಪಡಿಸಿದ್ದಾರೆ ಬುದ್ಧ ಪ್ರೀತಿಯ ಬಗ್ಗೆ ಕರುಣೆಯ ಬಗ್ಗೆ ಹೇಳ್ತಾನೆ ಮಹಾವೀರ ಅಹಿಂಸೆಯ ಬಗ್ಗೆ ಹೇಳ್ತಾನೆ ಶಂಕರಾಚಾರ್ಯರು ಜ್ಞಾನದ ಬಗ್ಗೆ ಹೇಳ್ತಾ ಇದ್ದಾರೆ ಬಸವಣ್ಣವರು ಕಾಯಕದಾಸೋದ ಬಗ್ಗೆ ಹೇಳ್ತಾ ಇದ್ದಾರೆ ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿದರೂ ಸಹಿತ ಎಲ್ಲರ ಉದ್ದೇಶ ಒಂದೇ ಒಂದು ಎಲ್ಲರ ದೃಷ್ಟಿ ಒಂದೇ ಕಡೆಗೆ ಮನುಷ್ಯ ಸಾತ್ವಿಕನಾಗಿ ಬದುಕಬೇಕು ದುರ್ಗುಣಗಳಿಂದ ದೂರವಾಗಿರಬೇಕು ಹಂಗಾರೆ ಇಲ್ಲೇ ಇಂಥ ವ್ಯಕ್ತಿಗಳ ಮಾತನ್ನು ಕೇಳುವುದರ ಮೂಲಕವಾಗಿ ಆಲಿಸುವುದರ ಮೂಲಕವಾಗಿ ಪಾಲಿಸುವುದರ ಮೂಲಕವಾಗಿ ಮನುಷ್ಯ ತನ್ನ ಮನುಷ್ಯತ್ವವನ್ನು ಉಳಿಸ್ಕೊಳ್ತಾನೆ ಅಷ್ಟೇ ಅಲ್ಲ
ಮಾನವೀಯತೆಯಿಂದ ದೈವತ್ವದ ಕಡೆಗೆ ಸಾಲಕ್ಕೆ ಆಗ್ತಾ ಇದೆ. ಇಂಥ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದ್ದರೆ ಆ ದಾರ್ಶನಿಕರ ಸಾಹಿತ್ಯವನ್ನು ಅಥವಾ ಶಾಸ್ತ್ರಗಳನ್ನು ಓದಬೇಕು, ಅವರ ಸಂಘವನ್ನು ಮಾಡಬೇಕು. ಒಂದು ಉದಾಹರಣೆ, ಒಂದು ಕಟ್ಟಿಗೆ ಅದಕ್ಕೆ ಗೆದ್ದಲು ಹುಳ ಹತ್ತಿದರೆ ಆ ಗೆದ್ದಲು ಹುಳ ಹತ್ತಿದ್ದು ಆ ಕಟ್ಟಿಗೆ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತದೆ. ಕಬ್ಬಿಣಕ್ಕೆ ತುಕ್ಕು ಹಿಡಿದರೆ ಆ ತುಕ್ಕು ಹಿಡಿದಂತಹ ಕಬ್ಬಿಣ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ. ಅದೇ ರೀತಿಯಾಗಿ ಮನುಷ್ಯನು ಸಹಿತ ದುರ್ಜನರೊಂದಿಗೆ ನಾವು ಕೂಡಿಕೊಂಡರೆ, ವಾಸ್ತವಿಕ ಉದಾಹರಣೆ ನಾನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ, ಕುಡುಕರ ಜೊತೆಗೆ ಕೂಡಿಕೊಂಡರೆ ನಾವು ಕುಡುಕರಾಗುತ್ತೇವೆ. ಅದು ವಿಶೇಷವಾಗಿ ಹದಿಹರೆಯದಲ್ಲಿ ಇಂಥ ಮನೋಭಾವನೆ ಬಹಳ. ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ ಹೇಳ್ತಿದ್ದೇವೆ, ಒಳ್ಳೆಯವ್ರಿಗೆ ಹೇಳ್ತಾನೆ ಮಾಡಪ್ಪ, ನೀನು ಒಳ್ಳೆಯವ್ರಿಗೆ ಹೇಳ್ತಾನೆ ಮಾಡು, ಪುನಃ ಪುನಃ ಹೇಳ್ತವೆ. ಯಾಕಂದರೆ ಸಂಗತಿ ಸಹವಾಸ ಭಾಳ ಕೆಟ್ಟದ್ದು. ಅದನ್ನು ಹಳ್ಳಿ ಮಾತನ್ನೇ ಭಾಳ ಚೆನ್ನಾಗಿ ಹೇಳ್ತಾರೆ. ಹಳ್ಳಿ ಮಾತು, ಹಳ್ಳಿ ಮಾತು ನಿಜವಾಗಿಯೂ ಅವು ಒಂದು ಮನೆ ಹಸಿಯ ಗೋಡೆಯಲ್ಲಿ ಹರಳಿಟ್ಟಂತೆ. ಅವು ಎಷ್ಟು ಚುರುಕಾಗಿ ಸಮರ್ಪಕವಾಗಿ ಹೇಳ್ತಾರಪ್ಪ ಅಂದರೆ, ಎಮ್ಮೆ ಕೊಟ್ಟಾಗ ಆಡಿ ಆಕಳನೂ ಹೆಸಿ ತಿನ್ನೋದು ಕಲಿತಪ್ಪ. ಇದು ನೋಡಿ ಹೇಗಿದೆ ಮಾತದು, ಎಮ್ಮೆ ಕೊಟ್ಟಾಗ ಆಡಿ ಆಕಳ ಹೆಸಿ ತಿನ್ನೋದು ಕಲಿತು. ಅಂದರೆ ಎಮ್ಮೆ ಅಂತ ತಿಂತೈತಿ, ಅದರದು ಆಹಾರ ಆಗಿ ಅದು ತನ್ನ ಸ್ವೀಕಾರ ಮಾಡೋದದು. ಆಕಳಿಗೆ ಅದು ರೂಢಿ ಇಲ್ಲ. ಆದರೆ ಎಮ್ಮೆ ಕೊಟ್ಟಾಗ ಹೋಗಿ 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 ಅದು ಅದನ್ನು ಮುಗಿಸಿ ನೋಡಿ ಅದನ್ನು ತಿನ್ನಕ್ಕೆ ಹಚ್ಚಿಬಿಡ್ತು ಅದು. ಅಂದರೆ ಹೀಗಿಲ್ಲೇ ಹುಡುಗರು ವಿಶೇಷವಾಗಿ ಹರಿಯದಲ್ಲಿ ಲವ್ ಅಪೇರ್ಸು, ಆ ಅಪೇರ್ಸು, ಈ ಅಪೇರ್ಸು ಮಾಡಿಕೊಂಡು ಅಡ್ಡದಾರಿ ಹಿಡ್ಕೊಂಡ್ಬಿಡ್ತಾರೆ. ಕುಡಿಯೋದು, ತಿನ್ನೋದು, ಗುಟ್ಕ ತಿನ್ನೋದು, ಈ ರೀತಿಯಾಗಿ ಎಲ್ಲಕ್ಕೆ ಅಡ್ಡಚಾಳಿ ಹಚ್ಚಿಬಿಡ್ತಾರೆ. ಅದಕ್ಕೆ ಈ ಸರ್ವಜ್ಞ ಹೇಳುವಂಥದ್ದು, ಸರ್ವಜ್ಞನೆಂಬವನು ಗರ್ವದಿಂದ ಆದನೇ ಇಲ್ಲ. ಹಂಗಾರೆ ಅರಿವರೋಳು ಒಂದೊಂದು ನುಡಿಗಲಿತು. ಯಾರು ಅರಿವವಂತರು? ವಚನಕಾರರು. ಯಾರು ಅರಿವಂತರು? ಶರೀಫರು. ಯಾರು? ಕನಕದಾಸರು. ಯಾರು? ಪುರಂದರದಾಸರು. ಯಾರು? ಸಾಕ್ರೆಟಿಸ. ಹೀಗೆ ಇಂಥ ವ್ಯಕ್ತಿಗಳ ಸಂಘದಿಂದ ನಾವು ಹತ್ತಿರವಿರಬೇಕು. ಕುಡುಕರ ಸಂಘದಿಂದ, ರಾವಣನ ಸಂಘದಿಂದ, ಕೀಚಕರ ಸಂಘದಿಂದ, ಶಕುನಿಯ ಸಂಘದಿಂದ, ಈ ರೀತಿ ಅವರಿಂದ ನಾವು ದೂರ ಇರಬೇಕು, ದೂರ ಇರಬೇಕು, ದೂರ ಇರಬೇಕು. ಒಂದು ಗಿಳಿಯ ಕಥೆ ನಿಮಗೆಲ್ಲ ಗೊತ್ತಿರುವಂಥದ್ದೇ ಅದು. ಒಬ್ಬ ಕಟುಕನ ಮನೆಯಲ್ಲಿ ಬೆಳೆದಂಥ ಗಿಳಿಯ ಮರಿ ಹಿಡಿ, ಹೊಡಿ, ಬಡಿ, ಕೊಲ್ಲು, ತಿನ್ನು. ಒಂದು ಗಿಳಿಯ ಮರಿ, ಅದೇ ತಾಯಿಯ ಮಕ್ಕಳು, ಮತ್ತೊಂದು ಗಿಳಿಯ ಮರಿ, ಮತ್ತೊಂದು ಗಿಳಿ ಮರಿ. ಕಟುಕನ ಮನೆಯಲ್ಲಿ ಬೆಳೆದಂಥ ಗಿಳಿಯ ಮರಿ ಮನೆಗೆ ಹೋದ ತಕ್ಷಣ ಹಿಡಿ, ಹೊಡಿ, ಬಡಿ, ಕೊಲ್ಲು, ತಿನ್ನು. ಅದೇ ಗಿಳಿಯ ಮರಿಯ ಮತ್ತೊಂದು ಸಹೋದರ ಸಾಧುಗಳ ಮನೆಯಲ್ಲಿ ಬರೆದಾಗ, ಬನ್ನಿ, ಕುಳಿತುಕೊಳ್ಳಿ, ವಿಶ್ರಮಿಸಿ, ಈ ರೀತಿಯಾಗಿ ಅದು ಮಾತಾಡೋದನ್ನು ಕಲ್ತ್ಕೊಳ್ತಾ ಇದೆ. ಇದಕ್ಕೆ ನಿಮಗೆ ಅತಿ ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂದರೆ, ನಮ್ಮ ರಾಜಕುಮಾರ್ ಅಭಿನಯ ಮಾಡಿದಂಥ ಒಂದು ಶಂಕರ ಗುರು ಚಿತ್ರವನ್ನು ನಾವು ನೋಡಬೇಕು. ಶಂಕರ ಗುರು, ಶಂಕರ ಗುರು ಅಂತ ಒಂದು ಸಿನಿಮಾ ಬಂತು ಹಿಂದೆ, ಸುಮಾರು ಒಂದು 25 ವರ್ಷ ಹಿಂದೆ ನನಗೆ ನೆನಪಿದೆ. ನನಗೆ ಅಂದರೆ ಅವಳಿ ಜವಳಿ ಮಕ್ಕಳು ಮನೆ ಬಿಟ್ಟು ಯಾವುದೋ ಸಂದರ್ಭದಲ್ಲಿ ಅವ್ರು ತಪ್ಪಿಸ್ಕೊಂಡ್ಬಿಡ್ತಾರೆ. ಒಬ್ಬ ಶಂಕರ ಎನ್ನುವಂಥ ವ್ಯಕ್ತಿ, ಮತ್ತೊಬ್ಬ ಗುರು ಎನ್ನುವಂಥ ವ್ಯಕ್ತಿ ಆಗ್ತಾರೆ ಅವರು. ಆ ಶಂಕರ ಹೋಗಿ ಕಳ್ಳರ ಸಂಘದಲ್ಲಿ, ಡಕಾಯತ ಸಂಘದಲ್ಲಿ, ಅವ ಮೋಸಗಾರ ಸಂಘದಲ್ಲಿ, ಕಳ್ಳರ ಸಂಘದಲ್ಲಿ ಬೆಳೀತಾ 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 ಆತ ಒಬ್ಬ ಕಳ್ಳ ವ್ಯಕ್ತಿ ಆಗಿಬಿಡ್ತಾನೆ. ಇನ್ನೊಬ್ಬ ಉಪನ್ಯಾಸಕನಾಗ್ತಾನೆ, ಕಾಲೇಜ್ ಪ್ರೊಫೆಸರ್ ಆಗ್ತಾನೆ, ಒಳ್ಳೆಯ ವ್ಯಕ್ತಿ ಆಗ್ತಾನೆ. ಇಬ್ಬರು ಒಂದೇ. ಅಂದರೆ ಆ ಬೆಳವಣಿಗೆಯ ಪರಿಸರದ ಮೂಲಕವಾಗಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ತಾನೆ, ಮತ್ತೊಬ್ಬ ಕೆಟ್ಟ ವ್ಯಕ್ತಿ ಆಗ್ತಾನೆ. ಒಂದು ಗಿಳಿ ಒಳ್ಳೆಯದಾಗ್ತಾ ಇದೆ, ಮತ್ತೊಂದು ಕೆಟ್ಟ ಗಿಳಿ ಆಗ್ತಾ ಇದೆ. ಹೀಗೆ ಲೋಕದಲ್ಲಿ ಈ ಸಂಗತಿಯ ಫಲ ನಮಗೆ ನಿಜವಾಗಿ ಬಹಳ ಅತ್ಯಂತ, ಯಾವಾಗಲೂ ನಾವು ನಮ್ಮ ಸ್ವಭಾವವನ್ನು ಬೆಳಗಿಸಿಕೊಳ್ಳಬೇಕಾಗಿದ್ದರೆ ಒಳ್ಳೆಯ ಜನರ ಸಹವಾಸವನ್ನು ಮಾಡಲಿಕ್ಕೆ ಬೇಕು. ಮಾಡದೇ ಇದ್ದಪ್ಪ ನಮ್ಮ ವ್ಯಕ್ತಿತ್ವ ನಾವೇ ನಾಶ ಮಾಡಿಕೊಂಡ್ರೆ ಆಗ್ತಾ ಇದೆ. ಅದಕ್ಕಾಗಿ ನಮ್ಮ ಹಿರಿಯರು ಏನು ಮಾಡ್ತಾರಪ್ಪ ಅಂದರೆ, ಪ್ರತಿ ಓಣಿಗಳಲ್ಲಿ ಹಿರಿಯರು ಸತ್ಸಂಗ ಸತ್ಸಂಗ ಅಂತ ಮಾಡ್ತಾರೆ. ಆ ಸತ್ಸಂಗದಲ್ಲಿ ಇಂಥ ಕೆಲವು ದಾರ್ಶನಿಕರ ಪುರಾಣಗಳನ್ನು, ವಚನಗಳನ್ನು, ಚರಿತ್ರೆಗಳನ್ನು ಹೇಳುತ್ತಾ ಹೇಳುತ್ತಾ ಸಮಯ ಕಳೆಯುವಂಥದ್ದು ತಮಗೆಲ್ಲ ಗೊತ್ತಿರುವಂತಹದ್ದು. ಸತ್ಸಂಗದ ಮೂಲಕವಾಗಿ ಮನುಷ್ಯ ಸ್ವಭಾವ ತಿದ್ದುಕೊಳ್ಳಿಕ್ಕೆ ಆಗ್ತಾ ಇದೆ. ತಿದ್ದುಕೊಳ್ಳದೆ ಹೋದಪ್ಪ ಏನು ಆಗ್ಬೋದು ಅನ್ನೋ ಬಗ್ಗೆ ಅದು ವಿಶೇಷವಾಗಿ ಹದಿ ವಯಸ್ಸಿನಲ್ಲಿ ಬರುವಂಥ ಮಾತು. ಮನುಷ್ಯನ ಸ್ವಭಾವ ಅತ್ಯಂತ ಚಂಚಲವಾದಂಥದ್ದು. ಈ ಚಂಚಲವಾದ ಮನಸ್ಸು ಹೇಗಿದೆ ಅನ್ನೋಕ್ಕೆ ನಮ್ಮ ದಾರ್ಶನಿಕರು ಅಥವಾ ಜ್ಞಾನಿಗಳು ಸಾಹಿತ್ಯ ಉದಾಹರಣೆ ಕೊಡ್ತಾರೆ. ಚಂಚಲವಾದ ಮನಸ್ಸು ಎಂದರೆ ಅದು ಮಂಗನಂತೆ. ಮಂಗನಂತಿರುವಂಥ ಈ ಸ್ವಭಾವ, ಮೊದಲೇ ಮಂಗ ಎಂದರೆ ಕಪಿಚೇಷ್ಟೆ ಗೊತ್ತಿರುವಂತಹದ್ದು, ಅದು ಚಪಲವಾದ ಪ್ರಾಣಿ, ಅತಿ ಚಪಲಿ ಪ್ರಾಣಿ.
ಆ ಚಪಲವಾದ ಪ್ರಾಣಿಗೆ ಚಂಚಲವಾದ ಪ್ರಾಣಿಗೆ ಅದಕ್ಕೆ ಮನಸ್ಸನ್ನು ಹುರಿಸ್ತಾರೆ ಅವರು ಮಂಗನಂತ ಮನಸ್ಸು ಮಂಗನಂತ ಮನಸ್ಸು ಕುಂತಲ್ ಕುಂಡಂಗಲ್ಲ ನಿಂತಲ್ ನಿಲ್ಲಂಗಲ್ಲ ಹಾರುತ್ತಾ ಹಾರುತ್ತಾ ಹೋಗುವಂತ ದಶೆ ಅದರ ಕೆಲಸ ಅದು ಇಂಥ ಮಂಗನಿಗೆ ಕುಂತಲ್ಲಿ ಕುಳಿತುಕೊಳ್ಳದೇ ಇರುವಂತಹ ಮಂಗನಿಗೆ ಹೆಂಡವನ್ನು ಕುಡಿಸಿದರೆ ಮತ್ತಷ್ಟು ಹಾರಲಿಕ್ಕೆ ಶುರು ಮಾಡ್ತದೆ ಅದು ಹೆಂಡವನ್ನು ಕುಡಿಸಿ ಮತ್ತೆ ಚೇಳು ಕಡಿಸಿದರೆ ಎಲ್ಲಿಯೂ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ ಹಾಗೆ ನಮ್ಮ ಮನಸ್ಸು ಬಹಳ ಚಂಚಲವಾದಂತಹದ್ದು ಆ ಚಂಚಲವಾದ ಮನಸ್ಸನ್ನು ಸ್ಥಿಮಿತಗೊಳಿಸಬೇಕಾದರೆ ನಾವು ಸತ್ಸಂಗದಲ್ಲಿ ಇರಲಿಕ್ಕೆ ಬೇಕು ವಚನಶಾಸ್ತ್ರವನ್ನು ಓದಬೇಕು ಆ ವಚನಶಾಸ್ತ್ರದ ಮೂಲಕವಾಗಿ ನಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು ಮತ್ತು ಬೇರೆ ಬೇರೆ ಗ್ರಂಥಗಳನ್ನು ಓದಬಹುದು ಬರೀ ವಚನ ಅಂತ ಅಷ್ಟೇ ಅಲ್ಲ ನೀವು ಶರೀಫರ ಹಾಡನ್ನು ಕೇಳಬಹುದು ಕನಕದಾಸರ ಹಾಡನ್ನು ಕೇಳಬಹುದು ಅದು ಹೀಗೆ ಸಾಹಿತ್ಯ ಅಧ್ಯಯನದ ಮೂಲಕವಾಗಿ ಸಜ್ಜನರ ಮೂಲಕವಾಗಿ ನಾವು ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕೇ ಹೊರತು ದುರ್ಜನರಿಂದ ದೂರವಾಗಿರಬೇಕು ಹೇಗೆ ಹೂವಿನ ಮಗ್ಗು ಅರಳಲಿಕ್ಕೆ ಸೂರ್ಯನ ಶಾಖ ಬೇಕೇ ಬೇಕಲ್ಲ ಅದೇ ರೀತಿಯಾಗಿ ನಮ್ಮ ವ್ಯಕ್ತಿತ್ವ ಅರಳಬೇಕಾಗಿದ್ದರೆ ನಾವು ಮನುಷ್ಯರಾಗಬೇಕಾಗಿದ್ದರೆ ನಾವು ದೈವತ್ವವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ನಮ್ಮ ಜೀವನ ಈ ಮರ್ತ್ಯಲೋಕದಲ್ಲಿ ಆ ಕರ್ತಾರನ ಕಮ್ಮಟದಲ್ಲಿ ಇದ್ದು ಬಿದ್ದು ಎದ್ದು ಗೆಲ್ಲಬೇಕಾಗಿದ್ದರೆ ಸಜ್ಜನರ ಸಂಘ ಬೇಕೇ ಬೇಕು ಅಂಥ ಸಜ್ಜನರ ಸಂಘವನ್ನು ನಾವು ನೀವು ಮಾಡೋಣ ಅವರ ಮೂಲಕವಾಗಿ ನಾವು ಒಳ್ಳೆಯವರಾಗೋಣ ಸಮಾಜಕ್ಕೂ ಒಳಿತನ್ನು ಮಾಡೋಣ ಸರ್ವರಿಗೂ ಶರಣು ಶರಣಾರ್ಥಿ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುವ